2014 ನಲ್ಲಿ ಕೂಡ ಸ್ಟಾಕ್ ಲೆವೆಲ್ ಗೆ ಒಂದು ಕ್ವೆಶ್ಚನ್ ಕೇಳಿದಾನೆ ರೀಆರ್ಡರ್ ಕ್ವಾಂಟಿಟಿ 3600 ಮ್ಯಾಕ್ಸಿಮಮ್ ಕನ್ಸಂಪ್ಷನ್ 900 ಮಿನಿಮಮ್ ಕನ್ಸಂಪ್ಷನ್ 300 ರೀಆರ್ಡರ್ ಪೀರಿಯಡ್ ಇಸ್ 3 ಟು 5 ವೀಕ್ಸ್ ಕ್ಯಾಲ್ಕುಲೇಟ್ ರೀಆರ್ಡರ್ ಲೆವೆಲ್ ಮಿನಿಮಮ್ ಲೆವೆಲ್ ಮ್ಯಾಕ್ಸಿಮಮ್ ಲೆವೆಲ್ ಆವರೇಜ್ ಬೆಲೆ ನಾಲ್ಕು ಕೇಳಿದಾನೆ ಓಕೆನಾ ಈಗ ಫಸ್ಟ್ ರೀಆರ್ಡರ್ ಲೆವೆಲ್ ಕ್ಯಾಲ್ಕುಲೇಟ್ ಮಾಡೋಣ ಮ್ಯಾಕ್ಸಿಮಮ್ ಕನ್ಸಂಪ್ಷನ್ ಎಷ್ಟಿದೆಪ್ಪ 900 ಯೂನಿಟ್ಸ್ ಇದೆ ಕರೆಕ್ಟ್ ಮ್ಯಾಕ್ಸಿಮಮ್ ರೀಆರ್ಡರ್ ಪೀರಿಯಡ್ ಎಷ್ಟಿದೆಪ್ಪ 5 ವೀಕ್ಸ್ ಇದೆ ಅಲ್ಲಿಗೆ ಎಷ್ಟು ಬರುತ್ತಪ್ಪ 4500 ಬರುತ್ತೆ ಕರೆಕ್ಟ್ ಮ್ಯಾಕ್ಸಿಮಮ್ ಲೆವೆಲ್ ಗೆ ರೀಆರ್ಡರ್ ಲೆವೆಲ್ ಏನೋ 4500 ರೀಆರ್ಡರ್ ಕ್ವಾಂಟಿಟಿ ಬಂದು 3600 ಕರೆಕ್ಟ್ ಮೈನಸ್ ಮ್ಯಾಕ್ಸಿಮಮ್ ಕನ್ಸಂಪ್ಷನ್ ಇಸ್ 900 ಮ್ಯಾಕ್ಸಿಮಮ್ ರೀಆರ್ಡರ್ ಪೀರಿಯಡ್ ಇಸ್ 5 ವೀಕ್ಸ್ ಅಲ್ವಾ 5 ವೀಕ್ಸ್ ಅಲ್ವಾ ಎಸ್ ಸರ್ ಹಾಗಾದ್ರೆ 4500 8100 600 3600 ಕರೆಕ್ಟ್ ನೆಕ್ಸ್ಟ್ ಮಿನಿಮಮ್ ಲೆವೆಲ್ ಗೆ ಹೋಗೋಣ ರೀಆರ್ಡರ್ ಪೀರಿಯಡ್ ಇಸ್ 4500 ಆವರೇಜ್ ಕನ್ಸಂಪ್ಷನ್ ಅಂದ್ರೆ 900 ಪ್ಲಸ್ 300 ಡಿವೈಡೆಡ್ ಬೈ 2 ಇಂಟು 3 ಪ್ಲಸ್ 5 ಡಿವೈಡೆಡ್ ಬೈ 2 ಈಗ 4500 ಮೈನಸ್ 600 ಇಂಟು 4 ಕರೆಕ್ಟ್ ಏನಪ್ಪ ಅಲ್ಲಿಗೆ 4500 ಅಲ್ಲಿ 2400 ಹೋದ್ರೆ ಇನ್ನ 2100 ಬರುತ್ತೆ ಕರೆಕ್ಟಾ ಇದು ಮಿನಿಮಮ್ ಲೆವೆಲ್ ಈಗ ಆವರೇಜ್ ಲೆವೆಲ್ 2100 ಪ್ಲಸ್ 3600 ಡಿವೈಡೆಡ್ ಬೈ 2 ಮಾಡಿದ್ರೆ ಎಷ್ಟು ಬರುತ್ತಪ್ಪ 2850 ದಿಸ್ ಇಸ್ ದ ಆವರೇಜ್ ಸ್ಟಾಕ್ ಅರ್ಥ ಆಯ್ತಾ